ಇದು ಆನಂದ ಮತ್ತು ಮಾವಿನ ಮರದ ಕತೆ. ಆನಂದ ತುಂಬಾ ಚಿಕ್ಕವನಿದ್ದಾಗ ಆ ಮಾವಿನ ಮರದ ಸುತ್ತ ಆಟವಾಡುತ್ತಿದ್ದ. ಸ್ವಲ್ಪ ದಿನದ ನಂತರ ಆನಂದ ಆ ಮರದ ಹತ್ರ ಆಟ ಆಡೋದನ್ನು ನಿಲ್ಲಿಸಿಬಿಟ್ಟ. ಸ್ವಲ್ಪ ದಿನದ ನಂತರ ಆನಂದ ಮರದ ಹತ್ರ ಬಂದು ನನಗೆ ಆಟ ಆಡಲು ಗೊಂಬೆ ಬೇಕು, ಕೊಡುತ್ತೀಯ ಎಂದು ಕೇಳುತ್ತಾನೆ. ತಕ್ಷಣ ಮರ, ಅಯ್ಯೋ ನಾನೆಲ್ಲಿಂದ ಕೊಡಲಿ ನಿನಗೆ ಗೊಂಬೆ? ಆದರೆ ಒಂದು ಕೆಲಸ ಮಾಡು, ನೀನು ನನ್ನ ಹತ್ರ ಇರುವ ಹಣ್ಣುಗಳನ್ನೆಲ್ಲ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರಿ ನೀನು ಗೊಂಬೆಗಳನ್ನು ತೆಗೆದುಕೋ ಅಂತ ಹೇಳುತ್ತೆ. ತಕ್ಷಣ ಆನಂದ ಖುಷಿಯಿಂದ ಆ ಹಣ್ಣುಗಳನ್ನೆಲ್ಲ ಒಡೆದು ಮಾರ್ಕೆಟ್ಗೆ ತಗೊಂಡೋಗಿ ಮಾರಿ ಗೊಂಬೆಗಳನ್ನು ತಗೊಂತಾನೆ. ಅದಾದ ನಂತರ ಆನಂದ ಮತ್ತೆ ಕೆಲವು ದಿನ ಮಾಯವಾಗಿ ಹೋಗುತ್ತಾನೆ. ಮತ್ತೆ ಸ್ವಲ್ಪ ವರ್ಷ ಬಿಟ್ಟು ಆನಂದ ಮರದ ಹತ್ರ ಬಂದು, ನಾನು ಮನೆ ಕಟ್ತಾ ಇದ್ದೀನಿ, ನನಗೇನಾದ್ರೂ ಸಹಾಯ ಮಾಡಲಾಗುತ್ತಾ ಅಂತ ಕೇಳುತ್ತಾನೆ. ತಕ್ಷಣ ಮರ ಹೇಳುತ್ತೆ, ಅಯ್ಯೋ ನನ್ನ ಹತ್ರ ಎಲ್ಲಿಂದ ಬರಬೇಕು ಕಾಸು? ಆದರೆ ಒಂದು ಕೆಲಸ ಮಾಡು, ನನ್ನ ರಂಬೆ ಕಂಬಗಳನ್ನು ತಗೊಂಡೋಗು, ಇದರಿಂದ ನಿನ್ನ ಮನೆಗೆ ಬಾಕಲ, ಚೇರು ಅಥವಾ ಯಾವುದಾದ್ರೂ ಕೆಲಸಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳುತ್ತಾನೆ. ತಕ್ಷಣ ಆನಂದ ಆ ರಂಬೆ ಕಂಬಗಳನ್ನೆಲ್ಲ ತಗೊಂಡು ಮನೆ ಕಡೆ ಹೊರಡುತ್ತಾನೆ. ಇದಾದ ಸ್ವಲ್ಪ ದಿನಕ್ಕೆ ಮತ್ತೆ ಆನಂದ ಬಂದು, ನಾನೀಗ ಸಮುದ್ರದಲ್ಲಿ ಪ್ರಪಂಚನ ಸುತ್ತಬೇಕು, ನನಗೆ ಒಂದು ಹಡಗು ಕೊಡೋದಕ್ಕಾಗತ್ತಾ ಅಂತ ಕೇಳ್ತಾನೆ. ಇದಕ್ಕೆ ಆ ಮರ ನಗುತ್ತಾ, ನನ್ನ ಹತ್ರ ದುಡ್ಡಿಲ್ಲ, ಆದರೆ ನನ್ನ ಕಂಡವನ್ನ ತಗೊಂಡೋಗಿ ನೀನು ಹಡಗು ಮಾಡಿಕೊಂಡು ಸುತ್ತಾಡಿ ಬಾ ಅಂತ ಹೇಳುತ್ತದೆ. ತಕ್ಷಣ ಆನಂದ ಕೆಲಸದವ್ರನ್ನ ಕರ್ಕೊಂಡು ಬಂದು ಹಡಗು ಮಾಡಿಕೊಡಲು ಹೇಳುತ್ತಾನೆ. ಇದಾದ ಕೆಲವು ದಿನದಲ್ಲಿ ಆನಂದ ಮತ್ತೆ ಮರದ ಹತ್ರ ಬರುತ್ತಾನೆ. ಆಗ ಮರ ತಕ್ಷಣ, ಈಗ ನನ್ನ ಹತ್ರ ಬಂದ್ರೆ ಏನು ಉಪಯೋಗ, ನನ್ನಿಂದ ಏನು ಸಹಾಯ ಮಾಡಲು ಆಗೋದಿಲ್ಲ ಅಂತ ಹೇಳುತ್ತದೆ. ತಕ್ಷಣ ಆನಂದ ಬಿಕ್ಕಿ ಬಿಕ್ಕಿ ಅಳುತ್ತಾ, ಅಯ್ಯೋ ನನಗೆ ಈಗ ಏನು ಬೇಡ, ಸ್ವಲ್ಪ ಸುಖನಿದ್ರೆ ಬೇಕಾಗಿದೆ ಅಂತ ಹೇಳುತ್ತಾನೆ. ಅಯ್ಯೋ ಆನಂದ, ನೀನು ಕಂಡ ಕಡದ ತಕ್ಷಣ ನನ್ನ ಮೈ ಎಷ್ಟು ಮೃದುವಾಗಿದೆ ಅಂದರೆ ಈಗ ನೀನು ಇಲ್ಲಿ ಆರಾಮವಾಗಿ ಮಲಗಬಹುದು ಅಂತ ಹೇಳುತ್ತದೆ. ತಕ್ಷಣ ಆನಂದ ಅಳುತ್ತಾ ಆ ಮರದ ತಪ್ಪಿಕೊಂಡು ಸ್ವಲ್ಪ ಹೊತ್ತು ನಿದ್ರಿಸುತ್ತಾನೆ. ಇದು ಯಾವುದೋ ಒಬ್ಬ ಆನಂದ ಅಥವಾ ಮರದ ಕತೆ ಅಲ್ಲ, ಇದು ನಮ್ಮಂತ ನೂರಾರು ಆನಂದ ಮತ್ತೆ ಲಕ್ಷಾಂತರ ಮರಗಳಾದ ತಾಯಿ ತಂದೆಯರ ಕತೆ. ನಮ್ಮನ್ನು ಕಷ್ಟಪಟ್ಟು ಸಾಕಿ ಬೆಳೆಸಿ, ನಾವು ಕೇಳಿದ್ದೆಲ್ಲ ಕೊಟ್ಟು ನಮ್ಮನ್ನು ಸಂತೋಷದಿಂದ ನೋಡಿಕೊಂಡ ತಾಯಿ ತಂದೆಯರ ಕತೆ. ನಾವು ಸ್ವಲ್ಪ ಬೆಳೆದ ಮೇಲೆ ನಮ್ಮ ಜೊತೆ ಮಾತಾಡಬೇಕು ಎಂದು ತಂದೆ ತಾಯಿಯರು ಇಷ್ಟಪಡುತ್ತಾರೆ, ಆದರೆ ನಾವು ನಮಗೆ ಸ್ವತಂತ್ರ ಬೇಕು, ಒಂಟಿತನ ಬೇಕು ಎಂದು ಬಯಸುತ್ತೇವೆ. ನಮಗೆ ಯಾವುದಾದರೂ ಕೆಲಸಕ್ಕೆ ಹಣದ ಅಭಾವ ಬಂದರೆ ನಾವು ಫಸ್ಟ್ ಹೋಗೋದೆ ಅಪ್ಪ ಅಮ್ಮನ ಹತ್ರ, ನಿನ್ನ ಹತ್ರ ಎಷ್ಟಿದೆ ಅಥವಾ ನನ್ನ ಪಾಲಿನ ಆಸ್ತಿ ಏನಿದೆ ಅಂತ ಕೇಳುತ್ತೇವೆ. ಆದರೆ ಅಪ್ಪ ಅಮ್ಮ ಊಟ ಮಾಡಿದರ ಅಥವಾ ಅವರಿಗೇನು ಕಷ್ಟ ಇದೆ ಎಂದು ನಾವು ಒಮ್ಮೆನೂ ಯೋಚನೆ ಮಾಡೋದಿಲ್ಲ. ನಾವು ಯಾವತ್ತಾದರೂ ಫೋನ್ ಮಾಡಿ ಊರಿಗೆ ಬರುತ್ತಾ ಇದ್ದೀವಿ ಅಂದರೆ ಅಮ್ಮ ನಮಗೆ ಚಿಕ್ಕನಿಂದ ಇಷ್ಟವಾದ ಎಲ್ಲ ಥರದ ತಿನಿಸುಗಳನ್ನು ಮಾಡಿಡುತ್ತಾಳೆ. ಆದರೆ ನಮಗೆ ಅವ್ರ ಜೊತೆ ಕುಂತ್ಕೊಂಡು ಊಟ ಮಾಡುವಷ್ಟು ಟೈಮ್ ಇರೋದಿಲ್ಲ, ಕೇವಲ ಅವರು ಕೊಡುವ ದುಡ್ಡಿನ ಮೇಲೆ ಅಷ್ಟೇ ಆಸೆ ಇರುತ್ತದೆ. ಇವತ್ತಿನ ಗಡಿಬಿಡಿ ಜೀವನದಲ್ಲಿ ಎಲ್ಲರೂ ಬಿಸಿ ಆಸಮಿಗಳೇ, ಹಾಗಂತ ತಂದೆ ತಾಯಿಯರನ್ನು ನಿರ್ಲಕ್ಷಿಸುವುದು ಒಳ್ಳೆಯದಲ್ಲ. ಎಲ್ಲ ಬಿಸಿಯ ಮಧ್ಯದಲ್ಲೂ ಒಂದು ವಿರಾಮ ಸಿಕ್ಕೇ ಸಿಗುತ್ತದೆ. ನಾನು ಈ ಕತೆ ಏನು ಕೇಳ್ತಾ ಇದ್ದೀನಿ ಅಂದರೆ, ಒಮ್ಮೆ ನಾವು ತಂದೆ ತಾಯಿಯನ್ನು ಕಳೆದುಕೊಂಡ್ರೆ ಜೀವನ ಪರ್ಯಂತ ಮತ್ತೆ ಸಿಗೋದಿಲ್ಲ. ನಾವು ಅವ್ರನ್ನ ಕಳೆದುಕೊಂಡ ಮೇಲೆ ಅಯ್ಯೋ ನಾನು ಹಾಗೆ ಮಾಡಬೇಕಾಗಿತ್ತು ಹೀಗೆ ಮಾಡಬೇಕಾಗಿತ್ತು ಎಂದು ಪಶ್ಚಾತ್ತಾಪ ಪಟ್ಟರೆ ಏನೂ ಉಪಯೋಗವಿಲ್ಲ. ನಾವು ಹಾಗೆ ಮಾಡಿದರೆ ಕೊನೆಗೆ ಆನಂದನ ತರ ಮರವನ್ನು ತಬ್ಬಿ ಅಳೆಯುವುದು ಬಿಟ್ಟು ಬೇರೆ ಏನು ಮಾಡಲು ಸಾಧ್ಯವಿಲ್ಲ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.